ಆರೋಗ್ಯ ಸಚಿವ ಡಾಕ್ಟರ್ ಸುಧಾಕರ್ ಅವರನ್ನು ಕೇಳಿದ್ವಿ ಎಸ್ಎಸ್ಎಲ್ಸಿ ಎಕ್ಸಾಮ್ ನಡೆಯುತ್ತಿದೆಯಲ್ಲ ಅಂತ ನನಗೆ ಗೊತ್ತೇ ಇಲ್ಲ ಅಂದ್ಬಿಟ್ರು ಚರ್ಚೆ ಆಗಿಲ್ಲ ಗೊತ್ತಿಲ್ಲ ಟಾಸ್ಕ್ ಫೋರ್ಸ್ ರಚನೆ ಗೊತ್ತಿಲ್ಲ ಇದೇನಾಯ್ತು ಡಾಕ್ಟರ್ ಸುಧಾಕರ್ ಏನು ಹೇಳಿದ್ರು ಕೇಳಿ ಪ್ರತ್ಯೇಕ ಏನು ಅವಶ್ಯಕತೆ ಏನಿಲ್ಲ ನಮಗಿರೋ ತಜ್ಞರ ಸಮಿತಿನೇ ಇದೆಯಲ್ಲ ಟ್ಯಾಕ್ ಕಮಿಟಿ ಇದೆಯಲ್ಲ ಟ್ಯಾಕ್ ಕಮಿಟಿನೇ ಅದಕ್ಕೆಲ್ಲ ಕೂಡ ಇಡಿ ಸರ್ಕಾರಕ್ಕೆ ಒಂದೊಂದು ಇಲಾಖೆಗೆ ಒಂದೊಂದು ಮಾಡಕಾಗಲ್ಲ ಶಿಕ್ಷಣ ಇಲಾಖೆಯವರು ಏನಿವತ್ತು ಯಾರ ಜೊತೆ ಸಭೆ ಮಾಡಿದ್ದಾರೆ ನನಗೆ ಗೊತ್ತಿಲ್ಲ ಬಟ್ ಐ ವಿಲ್ ಫೈಂಡ್ ಔಟ್ ನಾನು ಮಾತಾಡ್ತೀನಿ ಮನೆ ಮಂತ್ರಿ ಇವರು ನಮ್ಮ ಸಲಹಾ ಸಮಿತಿಯವರು ಸಲಹೆಗಳನ್ನು ಕೊಡ್ತಾರೆ ಸಾಮಾನ್ಯವಾಗಿ ಅವರಿಗೂ ಅಷ್ಟೇ ಶಿಕ್ಷಣ ಸಚಿವರು ಕೂಡ ಅವರ ಜೊತೆನೇ ಮಾತಾಡ್ತಾ ಇರ್ತಾರೆ ಅವರು ನಾನೇನು ಶಿಕ್ಷಣ ಸಚಿವರ ಜೊತೆನೂ ಇನ್ನೂ ಮಾತಾಡಿಲ್ಲ ಅಲ್ಲಿ ಏನಾಗಿದೆ ಅಂತ ನಾನು ತಿಳ್ಕೊಳ್ತೀನಿ ನನಗೆ ಗೊತ್ತಿಲ್ವಲ್ಲ ಅವರು ಯಾವ ಸಮಿತಿ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ ಬಹುಶಃ ಅವರ ಎಜುಕೇಷನ್ ಎಕ್ಸ್ಪರ್ಟ್ಸ್ ಕೂಡ ಅವರ ಜೊತೆ ಏನಾದರೂ ಚರ್ಚೆ ಮಾಡ್ತೀನಿ ಅಂತ ಅವರು ಹೇಳಿರ್ಬೋದು ಹಾಗಾಗಿ ನಾನು ಸಭೆ ಅದು ಏನು ಅರ್ಥ ಮಾಡ್ಕೊಳ್ಳದಿರಾ ನಾನು ಹೇಗೆ ಉಲ್ಲೇಖ ಮಾಡಲಿ ಪ್ರತ್ಯೇಕ ದೇವಿ ಶೆಟ್ಟಿಯವರು ಮಾನ್ಯ ದೇವಿ ಶೆಟ್ಟಿಯವರು ಸಮಿತಿ ರಚನೆ ಆಗಿರೋದು ಮೂರನೇ ಅಲೆಗೆ ಯಾವ ರೀತಿ ನಾವು ಸಿದ್ಧತೆಗಳನ್ನು ಮಾಡ್ಕೋಬೇಕು ಮೂಲಭೂತ ಸೌಕರ್ಯ ಇರ್ಬೋದು ವೈದ್ಯರ ನೇಮಕಾತಿ ಇರ್ಬೋದು ಈ ರೀತಿಯಲ್ಲಿ ನಮಗೆ ಒರಿಜಿನಲ್ ಆಗಿ ಟಿ ಎಸ್ ಸಿ ಕಮಿಟಿ ಇರುವಂಥದ್ದು ಡಾಕ್ಟರ್ ಸುದರ್ಶನ್ರವರು ಚೇರ್ಮನ್ ಇರುವಂಥದ್ದು ಅದು ಒಟ್ಟಾರೆಯಾಗಿ ಕೋವಿಡ್ಗೆ ತಾಂತ್ರಿಕ ಸಲಹಾ ಸಮಿತಿ ಬಿಕಾಸ್ ದೇ ಆರ್ ಎಕ್ಸ್ಪರ್ಟ್ಸ್ ಇನ್ ಎಪಿಡೆಮಾಲಜಿ ಸಮುದಾಯದ ಆರೋಗ್ಯದ ಬಗ್ಗೆ ಬಹಳಷ್ಟು ಪರಿಣಿತಿ ಇರತಕ್ಕಂತಹ ಒಂದು ತಜ್ಞರು ಇಲ್ಲ ಕೊಡ್ತಾ ಇದ್ದಾರೆ ಫ್ರೀಕ್ವೆಂಟ್ ಆಗಿ ಕೊಡ್ತಾ ಇದ್ದಾರೆ ಶಿಕ್ಷಣ ಇಲಾಖೆಯವರು ಯಾವಾಗ ಸುರೇಶ್ ಕುಮಾರ್ ಹಂಗೆ ಮಾತಾಡಿದ್ರು ಡಾಕ್ಟರ್ ಕೆ ಸುಧಾಕರ್ ಹಿಂಗೆ ಮಾತಾಡಿದ್ರು ನಾವೇ ಅಂದ್ರೆ ಇದೇನು ಇಷ್ಟು ಕಮ್ಯುನಿಕೇಷನ್ ಗ್ಯಾಪ್ ಒಬ್ಬ ಆರೋಗ್ಯ ಸಚಿವರಿಗೂ ಶಿಕ್ಷಣ ಸಚಿವರಿಗೂ ಮಧ್ಯದಲ್ಲಿ ಅಂತ ಈಗ ಸುರೇಶ್ ಕುಮಾರ್ ಅವರ ಸ್ಪಷ್ಟನೆ ಬಂದಿದೆ ಆರೋಗ್ಯ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿಗಳ ಸಮ್ಮುಖದಲ್ಲಿ ಸಭೆ ನಡೆಸಿ ಎಕ್ಸಾಮ್ ನಡೆಸುವ ತೀರ್ಮಾನಕ್ಕೆ ಬರಲಾಗಿದೆ ಇದೊಂದು ವಿಡಿಯೋ ಸಂವಾದ ಆಗಿತ್ತು ಆರೋಗ್ಯ ಇಲಾಖೆ ಆಯುಕ್ತರು ವಿಡಿಯೋ ಸಂವಾದದಲ್ಲಿ ಭಾಗವಹಿಸಿದರು ಯಾವ್ಯಾವ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅಂತ ಆರೋಗ್ಯ ಇಲಾಖೆಯಿಂದ ಬಂದಂಥ ನಿರ್ದೇಶನದ ಆಧಾರದ ಮೇಲೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ ಇದರ ಬಗ್ಗೆ ಡಿಸಿಗಳೊಂದಿಗೆ ಕೂಡ ಅಭಿಪ್ರಾಯ ಹಂಚಿಕೊಳ್ಳಲಾಗಿದೆ ಎಲ್ಲ ನಿರ್ಧಾರ ಆದ ನಂತರ ಮುಖ್ಯಮಂತ್ರಿಗಳ ಮೌಖಿಕ ಒಪ್ಪಿಗೆ ಪಡೆದಿದ್ದೀವಿ ಯಡಿಯೂರಪ್ಪನವರು ಊರಲ್ಲಿ ಓಕೆ ಎಕ್ಸಾಮ್ ನಡೆಸಿ ಅಂತ ಹೇಳಿದ್ದಾರೆ ಆವಾಗಲೇ ಆರೋಗ್ಯ ಇಲಾಖೆ ಸಿದ್ಧಪಡಿಸಿರುವ ಗೈಡ್ಲೈನ್ ಪ್ರಕಾರವೇ ಪರೀಕ್ಷೆ ನಡೆಯುತ್ತೆ ಇದು ಸುರೇಶ್ ಕುಮಾರ್ ಅವರ ಕಚೇರಿಯಿಂದ ಬಂದಿರುವಂಥ ಸ್ಪಷ್ಟೀಕರಣ ಇರಲಿ ವಾಟ್ ಎವರ್ ಇಟ್ ಈಸ್ 19-22 ಮುಂದಿನ ತಿಂಗಳು ಎಕ್ಸಾಮ್ ನಡೆಯೋದು ಫಿಕ್ಸ್ ಆಗಿದೆ ಹಾಲ್ ಟಿಕೆಟ್ ಬೈ ದ ಎಂಡ್ ಆಫ್ ದಿಸ್ ಮಂತ್ ಆಯಾ ಶಾಲೆಗಳಿಗೆ ತಲುಪುತ್ತೆ ಎರಡೇ ಪರೀಕ್ಷೆಗಳು ಒಟ್ಟು 120 ಮಾರ್ಕ್ಸಿನ ಒಂದೊಂದು ಪರೀಕ್ಷೆ ಒಂದೊಂದು ಪರೀಕ್ಷೆಯಲ್ಲಿ ಮೂರು ಸಬ್ಜೆಕ್ಟಿಗೆ ಮಕ್ಕಳು ಬರೀತಾರೆ ಮೂರು ತಾಸಿನ ಪರೀಕ್ಷೆನೇ ಇರುತ್ತೆ ಹಿಂದೆಂದಿಗಿಂತಲೂ ಡಿಫ್ರೆಂಟ್ ಆದಂಥ ಪ್ರಶ್ನೆ ಪತ್ರಿಕೆ ಮತ್ತು ಡಿಫ್ರೆಂಟ್ ಆದಂಥ ಫಾರ್ಮ್ಯಾಟು ವಿ ವಿಶ್ ಯು ಆಲ್ ದ ಬೆಸ್ಟ್ ಎಸ್ ಎಸ್ ಎಲ್ ಸಿ ಎಕ್ಸಾಮ್ ಬರೀತಾ ಇರುವಂಥ ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಲಿ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್